ಅರಿಯಲಾರದ ಘೋರ ಸಂದೇಹದಾಂಬಿಯನ್ ಮುಳುಗಿಹೇನ ಅರಿಯಲಾರದ ಘೋರ ಸಂದೇಹದಾಂಬಿಯನ್ ಮುಳುಗಿಹೇನ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದಿ ನಿಂದು ತಾಪಕ್ಕೆ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದಿ ನಿಂದು ತಾಪಕ್ಕೆ ಜಯ ಗೈಯದೆ ಸೋದಲೆಯ ಗೈಯದ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಅರಿಯಲಾರದ ಘೋರ ಸಂದೇಹ ಭಾಸ್ಕರ ಕುಮಾರ ಕರ್ಣ ಯಾರದು ಯಾರು ತಾಯಿ ನನ್ನ ಭಂಗವನ್ನು ತಪ್ಪಿಸುವ ಮಹಾತಾಯಿ ಯಾರಮ್ಮ ನೀನು ಕುಮಾರ ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕರ್ಣ ನೀನು ಹಾಗಾದರೆ ನನ್ನ ಹೆತ್ತ ತಾಯಿ ಕುಂತಿ ಅಮ್ಮ ನಾವು ಕಂದ ಬಹುದಿನದ ಬಯಕೆ ಒಲಿಸಿತಮ್ಮ ಮಾದರಿ ಬಹುದಿನದ ಬಯಕೆ ಒಲಿಸಿತಮ್ಮ ಬಯಸಿದನು ಸೆಲವು ರಚಿಸಿತಮ್ಮ ಬಹುದಿನದ ಬಯಸಿತಮ್ಮ ಅಮ್ಮ ಕರುಣೆಯ ತೋರಿದೆ ವರದ ಪೊರೆದೆ ಮಗನೇ ಕರುಣೆಯ ತೋರಿದೆ ವರದ ಪೊರೆದೆ ಎಲ್ಲಿಗೆ ನೀರುಣವ ಎಲ್ಲಿಗೆ ನೀರುಣವ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಮಗುವ ಮನಾನಾಗ ಮಗುವ ಮನಾನಾಗ ಏನದನು ಬಹುದಿನದ ಬಯಕೆ ಫಲಿಸಿದಮ ಬಯಸಿದ ದರ್ಶನವು ದೊರಕಿತಮ ಬಹುದಿನದ ಬಯಕೆ ಫಲಿಸಿದಮ
ನಾನ್ ಮಾಡಿದ ಅಪರಾಧ ಏನಿದು ತಾಯಿ, ನಾನ್ ಮಾಡಿದ ಅಪರಾಧ ಏನಿದು ತಾಯಿ, ಅಕ್ಷಮೆ ಬೆನಿಸಿ ಜೀವವ ತೊರೆಯೇ, ಕ್ಷಮೆ ಬೆನಿಸಿ ಜೀವವ ತೊರೆಯೇ. ಮಗನೆಂಬ ಮಮಕಾರ ನಿನಗಿಲ್ಲ ತಾಯಿ, ಅಮ್ಮ ಮಗನೆಂಬ ಮಮಕಾರ ನಿನಗಿಲ್ಲ ತಾಯಿ, ಐವರ ಮಾತೆ ನಿನಗಿಹುದೇ ಕೊರತೆ, ಐವರ ಮಾತೆ ನಿನಗಿಹುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿದಮ, ಬಯಸಿದ ದರ್ಶನವು ಲಭಿಸಿದಮ, ಬಹುದಿನದ ಬಯಕೆ ಫಲಿಸಿದಮ. ಕೀರ್ತಿಶೀಲನಾಗು ಕಂದ, ಕೀರ್ತಿಶೀಲನಾಗು. ಎಂತಹ ಕೀರ್ತಿಶಾಲಿ ಅಮ್ಮನನ್ನು, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿ ತೇಲಿ ಬಿಸಾಡಲು ನಾನು ಮಾಡಿದಂತ. ಚೆರಿಯದಿರು ಮಗನೇ ಚೆರಿಯದಿರು, ಚೆರಿಯದಿರು ಮಗನೇ ಚೆರಿಯದಿರು, ನಿಂದನೆಯಂ ಸಹಿಸೆನಾ, ನಿಂದನೆಯಂ ಸಹಿಸೆನಾ, ಚೆರಿಯದಿರು ಮಗನೇ ಚೆರಿಯದಿರು, ಚೆರಿಯದಿರು ಮಗನೇ ಚೆರಿಯದಿರು. ಕುಮಾರ ಕರುಣ ಮಗನೇ, ಇಂತಾಗುವುದೆಂದು ಅರಿಯದೆ ನಾನಂದು, ಇಂತಾಗುವುದೆಂದು ಅರಿಯದೆ ನಾನಂದು, ಮಹರ್ಷಿಗಿಂತ ಮಂತ್ರವಾ ಜಪಿಸಲು ಕ್ಷಣದಲ್ಲಿ ನೀ ಜನಿಸಿದೆ ಕರ್ಣನೆ, ಲೋಕಪವಾದವು ಬರುವುದು ಎನ್ನುತ್ತಾ ಕುಮಾರ, ಲೋಕಪವಾದವು ಬರುವುದು ಎನ್ನುತ್ತಾ ಹರಿವ ಗಂಗಾ ನದಿಯಲೆಳೆದೆನು, ಹರಿವ ಗಂಗಾ ನದಿಯಲೆಳೆದೆನು. ಅಂದಿನಿಂದಲೂ ಎಷ್ಟು ನೊಂದೆಯೋ ಕಂದ ಕುಮಾರ, ಅಂದಿನಿಂದಲೂ ಎಷ್ಟು ನೊಂದೆಯೋ ಕಂದ, ಜನಿಸಿ ಪಾಪಿತಾಯೊಡಲಿಂದ ಮಡಿವೆನು ಮನ್ನಿಸು ಮಾತೆಯ ಕಂದ ಕುಮಾರ. ಬಾಳಲಿನ ಬಲು ನೊಂದಿರುವೆ, ಜರಿಯದಿರು ಮಗನೇ ಜರಿಯದಿರು, ಜರಿಯದಿರು ಮಗನೇ ಜರಿಯದಿರು, ನಿಂದನೆಯಂ ಸಹಿಸೆನಾ, ನಿಂದನೆಯಂ ಸಹಿಸೆನಾ. ನೀನು ಹೀಗೆಲ್ಲ ಮಾತನಾಡಬೇಡಿ ಕಣೆ. ಮೊದಲೇ ನೊಂದಿರುವ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರಿಯುತ್ತಿರುವುದು ಕುಮಾರ. ಅಮ್ಮ ಸತ್ಯವಾಗಿ ಹೇಳುವರು, ನೀನು ಬದುಕರೆ ಎಂಬ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕಾರಣ. ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸಿ ಬಿಡು. ಹೀಗೆಲ್ಲ ಮಾತಾಡೋದು ಬಾಲಕನಾದ ನನಗೆ ಶ್ರೇಯಸ್ಸಲ್ಲಮ್ಮ ತಾಯಿ, ನನ್ನ ಕರ್ಮಕ್ಕೆ ನೀನೇನು ಮಾಡಿರ್ತೀಯ ಕುಮಾರ. ಅಮ್ಮ ಅಮ್ಮ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಪಾಂಡವರಲ್ಲಿ ಸುಕೃತಶಾಲಿಗಳು, ಈ ಪಾಪಿಯ ಭಾಗ್ಯ ಎಲ್ಲಿ ಬರುವುದು ತಾಯಿ, ನೀನು ಹೇಳುತ್ತಾಯಿ. ಅಮ್ಮ ಆದದ್ದು ಆಗಿ ಹೋಯ್ತು ಕರ್ಣ, ಈಗಲಾದರೂ ಪಾಂಡವರೊಡನೆ ಸೇರಿ ರಾಜಭಾರವನ್ನು ಮಾಡುವಂತೆ ಮಾಕಂದ. ಅಮ್ಮ ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳು, ನಾನು ನಡೆಸುವೆನು. ಕುಮಾರ, ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡು ಬೇಡಿಕೊಳ್ಳುತ್ತಿರುವೆನು, ಸಹಪಾತ್ರ ದಾನ ಮಾಡು ಮಗನೇ, ಸಹಪಾತ್ರ ದಾನ ಮಾಡು. ಅಮ್ಮ ನೀನು ವೀರಮಾತೆ, ನೀನು ಹೀಗೆ ಹೇಳಿದರೆ ಹೇಗೆ? ಪರಿದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ? ಸರ್ವದ ಆಗಲಾದು ನನ್ನ ಪರಮುಖನಾಗಲಾರೆ ತಾಯಿ. ಕುಮಾರ, ಅಮ್ಮ ನಾಳೆ ಯುದ್ಧದಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅಮ್ಮ ಅವರನ್ನು ಉಳಿಸಿಕೊಡು ಮಗನೇ, ಅವರನ್ನು ಉಳಿಸಿಕೊಡು. ಅಮ್ಮ
ಯಾರಾದನ್ನು ಉಳಿಸನು. ಆ ನನ್ನ ಪರಮ ವೈರಿಯಾದ ಅರ್ಜುನನ್ ಮಾತ್ರ ಉಳಿಸಲಾರ ತಾಯಿ. ಹೌದು ಅಮ್ಮ. ಅರ್ಜುನನ ಮೇಲೆ ನಿನಗೆ ಹೇಗಪ್ಪ ಇಷ್ಟೊಂದು ದ್ವೇಷ? ಅಮ್ಮ, ಆತನೊಡನೆ ಯುದ್ಧವನ್ನು ಮಾಡುವುದನ್ನು ಆ ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕ ಆಗುವುದಮ್ಮ. ಅಮ್ಮ ಅಮ್ಮ ಅರ್ಜುನನ ಅಮ್ಮ ಅರ್ಜುನನು ನನ್ನಿಂದನೇ ಮೃತಪಟ್ಟರು. ನನ್ನಿಂದ ಅರ್ಜುನ ಮೃತಪಟ್ಟರು. ನಿನ್ಗೆ 5 ಮಕ್ಕಳು ಉಳಿದೇ ಬಿಡು ಚಿಂತೆ ನಿನ್ನ. ಕುಮಾರ, ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡಬೇಕಂದ. ಅಮ್ಮ ಅದೇನಿ ಹೇಳುತ್ತಾಯಿ. ಸತ್ಯವಾಗಿ ನಡೆಸಿಕೊಡುವೆಯಾ ಮಗನೇ? ಅಮ್ಮ, ಜನನಿ ನಿನ್ನಯ ಮಗನಿವನು, ಮಾತೆಯನು ನುಸಿಯಾಡುವನೇನು. ಅಮ್ಮ ಜನನಿ, ಜನನಿ ನಿನ್ನಯ ಮಗನಿವನು, ಉಸಿಯಾಡುವನೇನು. ಮಾತೆಯ ನುಡಿಗುಸಿಯಾಡಿದರೆ ಮೆಚ್ಚನ ಪರಮಾತ್ಮನು. ಎಂತಾದರೂ ಸರಿಯೇ ನುಡಿಸುವೆನು ನಿನ್ನ ನುಡಿಯ. ಎಂತಾದರೂ ಸರಿಯೇ ನುಡಿಸುವೆನು ನಿನ್ನ ನುಡಿಯ. ನೀ ಪಾದದಾನೆ, ನೀ ಪಾದ ಕಮಲದಾನೆ ಜನನಿ. ಕುಮಾರ, ಅಮ್ಮ, ನಾಳಿನ ಯುದ್ಧದಲ್ಲಿ ನೀನು ತೊಟ್ಟ ಮಾಡುವನು ಪುನಃ ತೊಡಬೇಡ. ಎಂತ ಮಾತನ್ನು ಕೇಳಿಬಿಟ್ಟೆ ತಾಯಿ. ಸುಯೋಧನ, ಈಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಿಗರೇ, ಸೂರ್ಯ ಚಂದ್ರಾದಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚವನ್ನು ಕಸಿದುಕೊಂಡನು. ಇದರನ್ನು ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಬಿಸಾಡಿರುವನು. ಕೃಷ್ಣ ಪರಮಾತ್ಮ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಹೃದಯವನ್ನೇ ಕಿತ್ತಿಕೊಂಡನು. ಈಗ ತಾನೇ ನನ್ನ ಹೆತ್ತ ತಾಯಿ ಬಂದು ತೊಟ್ಟ ಬಣವನ್ನು ಪುನಃ ತೋಡಬೇಡವೆಂದು ವಾಗ್ದಾನ ಪಡೆಯಲಿ. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ದೈವ ಇರೋ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಉಳಿದವನು. ಅಮ್ಮ ಅಮ್ಮ ಶ್ರೀಕೃಷ್ಣನ ಕುಟಿಲೋಪಾಯು ಲಭಿಸಿತು. ನಮಗೆ ಯುದ್ಧದಲ್ಲಿ ಜಯವಿಲ್ಲವೆಂದು ತೋರುವುದು. ಅಮ್ಮ ಅಮ್ಮ ಇತ್ತ ತಾಯಿಯ ಪ್ರಥಮ ದರ್ಶನ ಇದ್ದಂತಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ ನನ್ನೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅಮ್ಮ ಅಮ್ಮ, ಯುದ್ಧ ಮುಗಿಯವರೆಗೂ ನಾನು ನಿನ್ನ ಮಗನೆಂಬ ಯಾರ ಬಳಿಯೂ ವಿಚಾರವು ಹೇಳಬೇಡ ತಾಯಿ. ದೈವ ವಶಾತ್ ನಾನೊಂದು ಬೇರೆ ಯುದ್ಧದಲ್ಲಿ ಮಡಿದರೆ ನನ್ನ ದುರ್ಯೋಧನ ಕೈಯಿಂದಲೇ ನನ್ನ ಉತ್ತರ ಕ್ರಿಯೆಯನ್ನು ಮಾಡಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತೇನೆ ತಾಯಿ. ಇಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ. ಈ ಪ್ರಪಂಚದಲ್ಲಿ ಮನುಷ್ಯರು ಬದುಕಿದ್ದರೂ ವ್ಯರ್ಥ. ಹೇಗೆ ವಿಧಾತನ ನಾಟಕ ಬಲ್ಲವರ್ಯಾರೋ, ಮಾನವನ ಜೀವ ಮೋಹ ಎಲ್ಲ ಮಾಯಾ ಜಾಲ. ವಿಧಿಗೈದ ಮೋಸದಿಂದ ಗತಿಶೀಲನಾದ ಜಗದಿ, ವಿಧಿಗೈದ ಮೋಸದಿಂದ ಹೆಂಗಯ್ಯ ಬಾಳು ಕಣ್ಣೀರು ಜಗದಿ, ಹೆಂಗಯ್ಯ ಬಾಳು ಕಣ್ಣೀರು ಜಗದಿ. ಪಾಲಿ ಪರ್ಯಾರೋ ದೀನರ ಜಯದಿ, ಪಾಲಿ ಪರ್ಯಾರೋ ದೀನರ ಜಯದಿ. ಕೊನೆಗಾಡಿದೆಯ ಕರ್ಮದ ಬಂಧನ, ಕೊನೆಗಾಡಿದೆಯ ಕರ್ಮದ ಬಂಧನ. ದಾರಿಯ ಕಾಣದ ಕಣ್ಣನ ತೆರನಾದ
ದಾರಿಯ ಕಾಣದ ನಂದನದರ ನಾಡಿ ಗದ್ದೆ ಜಗದಿ ಬಿಸಿಗೈಲ ಮೋಸದಿಂದ ನಾದ ಜಗದಿ ಫಲಿಸಿದೆ